ರಾಮ ಲಕ್ಷ್ಮಣರಂತಿರುವ ನಮ್ಮ ಇಬ್ಬ ಅಣ್ಣಂದರ ಬಾಳನ್ನ ಕಾಪಾಡೋ ಬಾರ ನಿನ್ನೆ ಕೊಡಿದೆ ತಂದೆ. ದೇಶಕ್ಕಾಗಿ ಯುದ್ಧ ಮಾಡ್ತೀನಿ ಅಂತ ನಮ್ಮ ಸಣ್ಣನ್ನ ಮಿಲಿಟರಿಗೆ ಹೊರಟಿದ್ದಾನೆ. ಕಾಶ್ಮೀರ ಕದನದಲ್ಲಿ ಜಯಶಾಲಿಯಾಗಿ ಬರಲು ಸರ್ವ ಶಕ್ತಿಯನ್ನು ಕೊಟ್ಟು ಕಾಪಾಡುವಂತ ನಿನ್ನಲ್ಲಿ ಬೆನ್ನುಮುಗಿದು ಬೇಡ್ಕೊತಾ ಇದ್ದೀನಿ ತಂದೆ. ತಂಗಿ ಸವಿತಾ, ಸತ್ಯಮೇವ ಜಯತೆ ಎನ್ನುವ ಶಬ್ದ ಇನ್ನೂ ಸತ್ತಿಲ್ಲ ತಂಗಿ, ಸತ್ತಿಲ್ಲ. ಸತ್ಯವಂತರಿರುವರೆಗೂ ಸತ್ಯ ಸಾಯುವುದಿಲ್ಲ. ಯುದ್ಧಕ್ಕೆ ಹೊರಟಿರುವ ನನ್ನ ತಮ್ಮ ಗೆದ್ದು ಬಂದೇ ಬರುತ್ತಾನೆ. ಹೌದಲ್ಲ, ನಮ್ಮ ಅಣ್ಣಂದರ ಹೃದಯ ಭಂಡಾರದಲ್ಲಿ ಸೋಲು ಅನ್ನೋ ಶಬ್ದಕ್ಕೆ ಸ್ಥಳವೇ ಇಲ್ಲ ಅಲ್ವೇ ನನ್ನ? ಹೌದಮ್ಮ. ತಂಗಿ ಸವಿತಾ, ಪೂಜೆ ಆಯ್ತೇನಮ್ಮ? ಆ ಮಾರುತೇಶನಲ್ಲಿ ಏನೆಂದು ಬೇಡಿಕೊಂಡೆ? ನನ್ನನ್ನ ಯುದ್ಧದಲ್ಲಿ ಜಯಶಾಲಿಯಾಗಿ ಬರ್ಲಿ ಅಂತ ಬೇಡ್ಕೊಂಡೆ ಅಣ್ಣ. ದೇವರ ಪ್ರಸಾದ ತಂಗಿ, ಈ ನಿನ್ನ ಪ್ರಸಾದ ನಾನು ಯುದ್ಧದಿಂದ ಮರಳಿ ಬರುವವರೆಗೂ ಪ್ರೀತಿಯ ಉಸಿರಾಗಿರಲಮ್ಮ. ಅಣ್ಣ, ನೀನು ಯುದ್ಧಕ್ಕೆ ಹೋಗ್ತಾ ಇದೆಯಲ್ಲ ಅಂತ ಒಂದು ಕಡೆ ನಮಗೆ ಸಂತೋಷ, ಮತ್ತೊಂದು ಕಡೆ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾ ಇದೆಯಲ್ಲ ಅಂತ
ತಂಗಿ ಅವರಿಗೆಲ್ಲ ವ್ಯವಸ್ಥೆ ಮಾಡಿರುತ್ತಾರಮ್ಮ ನಮ್ಮ ಭಾರತದ ಸರ್ಕಾರದವರು. ಆದರೆ ಮಾಡುವುದೊಂದು ಕೆಟ್ಟ ಕರ್ಮರ. ಲಂಚ ಎಂಬ ಕೊಂಚು ಕಾಂಚನ ಮಂಚದ ಮೇಲೆ ಕಾಮಿನರಿಗೆ ಕಾಮದಾಯನ್ನು ತೀರಿಸಿಕೊಂಡು ಭ್ರಷ್ಟ ರಾಜಕಾರಣಿಗಳು ತುಂಬಿಕೊಂಡಿದ್ದರ ಮಾಯಿ ಸಮಾಜದಲ್ಲಿ. ಅಂಥ ಕೆಟ್ಟ ಕಾಮುಕರನ್ನು ಒಂದು ಬುದ್ಧಿ ಕಲಿಸಲು ವೀರಾದಿ ವೀರರ ಮಾಯಿ ನಿನ್ನ ತಮ್ಮ ಅಣ್ಣ. ಅಷ್ಟೇ ಅಲ್ಲಣ್ಣ, ರಾಜಾದಿ ರಾಜ ಈ ನಮ್ಮಣ್ಣ ರವಿರಾಜ. ತಂಗಿ, ಈ ನಿನ್ನ ಸವಿಯಾದ ಮಾತುಗಳನ್ನು ಕೇಳಿ ಕರಗಿದ್ದು ನನ್ನ ಮನ. ನಮ್ಮ ತಂಗಿ ತುಂಬಾ ಜಾಣೆ, ಬಂಗಾರ ಅಂತ ತಂಗಿ ನಮ್ಮ ತಂಗಿ. ಹೌದು ರಣಜಿತ, ನೀನು ಹೇಳುವ ಮಾತು ಸತ್ಯವಿದೆ. ಆನಂದದ ಆಗಸವನ್ನು ಹೊತ್ತುಕೊಂಡಿರುವ, ಪ್ರೀತಿಯನ್ನು ತುಂಬಿಕೊಂಡಿರುವ ಈ ನನ್ನ ಪ್ರೀತಿಯ ತಂಗಿಗೆ ಎಷ್ಟು ವರ್ಣಿಸಿದರೂ ಕಡಿಮೆ ಸರಿ. ಅಣ್ಣ, ಪತಿರತೆಯ ಪಾವಿತ್ರ್ಯತೆಯನ್ನು ಹೊತ್ತಿರುವ ಈ ನಮ್ಮ ತಂಗಿಯ ಕತ್ತಿಲೊಂದು ಮಾಂಗಲ್ಯ ಸರವನ್ನು ರೂಪಿಸಿದರೆ ಎಷ್ಟೊಂದು ಶೋಭೆಯಲ್ಲ. ಪ್ರೀತಿಗೆ ಪಾತ್ರವಾಗಿರುವ ಈ ನನ್ನ ಪ್ರೀತಿಯ ತಂಗಿಗೆ ಪ್ರೇಮ ಸಿಂಹಾಸನದ ಮೇಲೆ ಕೂಡಿಸಿ ತೂಗುಲಾಲಿ ಆಡಿಸುವ ಗಂಡನನ್ನೇ ಹುಡುಕೋಣ. ಹೋಗೋಣ, ನನಗೆ ನಾಚಿಕೆ ಆಗತ್ತೆ. ಗಂಡ ಎಂದ ಕೂಡಲೇ ಮುಖದ ಕಳನೆ ಬೇರೆ ಐತಲ್ಲ ತಂಗಿ. ತಂಗಿ, ಒಟ್ಟಿನಲ್ಲಿ ನೀನು ಸದಾ ನಗುನುಗುತ್ತಿರಬೇಕು ತಂಗಿ. ನಿನ್ನ ಸಂತೋಷವೇ ನಮಗೆ ಸ್ವರ್ಗ ಸುಖ. ಜನನಿ ಜನ್ಮ ಭೂಮಿಷ್ಯ ಸ್ವರ್ಗಾರಪಿ ಗರಿಯಸ ಎಂಬಂತೆ ಒಟ್ಟಿನಲ್ಲಿ ನಮ್ಮ ಹೊರ ಹುಟ್ಟಿದ ತಂಗಿಯಲ್ಲಿ ಪ್ರೀತಿ ಕಾಣುವುದೇ ಸ್ವರ್ಗ. ಅದೇ ನನ್ನ ಮಾರ್ಗ. ತಂಗಿ ಸವಿತಾ, ನಾನು ರಣಜಿತನನ್ನು ಬಸ್ ಸ್ಟ್ಯಾಂಡ್ ವರೆಗೆ ಬಿಟ್ಟು ಹಾಗೆ ಹೊಲಕ್ಕ ಹೋಗಿ ಬರುತ್ತೇನೆ. ನೀನು ಇಲ್ಲೇರಮ್ಮ. ಅಣ್ಣ, ನಾನು ನಿನ್ ಜೊತೆ ಹೊಲಕ್ ಬರ್ತೀನಣ್ಣ. ಏನು, ನೀನು ಹೊಲಕ್ಕೆ ಬರುವುದೇ? ಹುಚ್ಚಿ, ಬೇಡಮ್ಮ ಬೇಡ. ಒಂದು ವೇಳೆ ಹಪ್ಪಿ ತಪ್ಪಿ ಹೂವಿನಂತಿರುವ ನಿನ್ನ ಪಾದಕ್ಕೆ ಮುಳ್ಳೆನ ಚುಚ್ಚಿದರೆ ಅದು ನನ್ನ ಹೃದಯಕ್ಕೆ ಚುಚ್ಚಿದ. ಅಣ್ಣ, ನಿಮ್ಮಂತ ಅಣ್ಣಂದನ್ನು ಪಡಿಬೇಕಾದ್ರೆ ನಾನ್ ನಿಜವಾಗ್ಲೂ ಭಾಗ್ಯಶಾಲಿ. ನೀವು ದೇವ ಮಾನವರಲ್ಲ, ನೀವು ದೇವ ಮಾನವರು. ದೇವ ಮಾನವ ನಾನಲ್ಲ ತಂಗಿ, ದೇವ ಮಾನವ. ಜಾತಿ ಭೂತವನ್ನು ಒಡೆದು ಓಡಿಸಿ ಮೇಲು ಕೀಳು ಹುಚ್ಚು ನೀತರೆಂಬ ತಾರತಮ್ಯ ಮಾಡಿದ ಆ ಸಮಾನತೆ ಸಮಾಜವನ್ನು ಕಟ್ಟು ಬಯಸಿದರಲ್ಲ, ಆ ಜಗ ಜ್ಯೋತಿ ಬಸವೇಶ್ವರ ನಮ್ಮ ದೇವ ಮಾನವ. ಅದರಂತೆ ಅಷ್ಟ ಐಶ್ವರ್ಯಗಳಿಗೆ ಆಸೆ ಪಡದೆ ಸತ್ತ ದಾಸಿಗೆ ಮೋಸ ಹೋಗಿರುವ ಕೆಟ್ಟ ಪ್ರಪಂಚವನ್ನು ತೇಲಿಸಿ ಏಕಾಂಗಿಯಾಗಿ ತಪ್ಪವಗೊಯ್ದು ಮನುಜ ಕುಲಕ್ಕೆ ಮುಳ್ಳಾಗಿರುವ ಸತ್ತ ದಾಸಿಯನ್ನು ತ್ಯಜಿಸಿ ಕಾಮ ಕ್ರೋಧಗಳನ್ನು ಸುಟ್ಟು ಭಸ್ಮ ಮಾಡಿ ಶಾಂತಿಯ ಮಂತ್ರವನ್ನು ಹೇಳಿದ ಆ ನನ್ನ ತಂದೆ ಕೊಪ್ಪಳು ಕೌಶಿದ್ದೇಶ್ವರ ನಿಜವಾದ ದೇವ. ಸತ್ಯವಾದ ಮಾತನ್ನೇ ಹೇಳಿದೆಯಣ್ಣ. ಹಾ ತಂಗಿ ಸವಿತಾ, ನಾನು ಯುದ್ಧಕ್ಕೆ ಹೊರಡುವ ಮುನ್ನ ಒಂದು ಸಂತೋಷದಿಂದ ಹಾಡನ್ನು ಹೇಳಿ ಆನಂದದಿಂದ ಕಳಿಸಿಕೊಡ ಮಾಯಿ ನಿನ್ನ ಅಣ್ಣನನ್ನು. ಆಯ್ತಣ್ಣ.
ತಂಗಿ ಸವಿತಾ, ಈ ನಿನ್ನ ಪ್ರೀತಿಯ ಹಾಡು ಕಟ್ಟಿದ ನನ್ನ ಹೃದಯದಲ್ಲಿ ಜೇನಿನ ಗೂಡು. ಅಣ್ಣ, ನಿನ್ಗಿಷ್ಟ ಅಂತ ಶಾವಿಗೆ ಪಾಯಸ ಮಾಡಿದೀನಿ, ಬಾನ ಊಟ ಮಾಡ್ಕೊಂಡು ಹೋಗಿ. ನಡಿ ಅಮ್ಮ, ಹೋಗೋಣ. ಓಹೋ ಶಶಾಂಕ, ಬಾರೋ ಬಾ. ಬಹಳ ದಿವಸದ ನಂತರ ಈ ಸ್ನೇಹಿತ ನೆನಪು. ಸಾಲವೆಂಬ ಸೂಲ ಈ ಬಡವರ ಕುತ್ತಿಗೆಗೆ ಕತ್ತಿ ಎಲಗಿ ಅಂದಾಗ ಹೊಟ್ಟೆ ತುಂಬಾ ಅನ್ನ ಹೇಗೆ ಸಿಗಬೇಕಪ್ಪ, ಹೇಗೆ ಸಿಗಬೇಕು? ಹಾಗಾದರೆ ನೀನು ದಿನಲು ಕೂಲಿಗೆ ಹೋಗುವುದು? ಸಾಲಕ್ಕೆ ಮೂಲವಾಗಿರುವ ಈ ಬಡವನ ಬಾಳು ಕಣ್ಣೀರಿನ ಗೋಳು. ಕೂಲಿ ಮಾಡಿ ಕೈ ಚಾಚಿ ಕಾಸು ಕೇಳಿದ್ರೆ ಕುತ್ತಿಗೆಗೆ ಕೈ ಕೊಟ್ಟು ಒತ್ತಿ ಬಿಡುತ್ತಿದ್ದಾನೆ ಆ ಶಿವಕಾಂತ ಗೌಡ. ಅಷ್ಟೇ ಅಲ್ಲ ರವಿರಾಜ, ನಾನು ಆ ಗೌಡನ ಹತ್ತಿರ ಸಾಲ ಮಾಡಿದ್ದು 5,000. ಅದಕ್ಕೆ ಬಡ್ಡಿ ಸಮೇತ 15,000 ಎಂದು ಸಾರುತ್ತಿದ್ದಾನೆ ಆ ಶಿವಕಾಂತ ಗೌಡ. ಆ ಸಾಲ ತೀರಿಸಲು ನಿನ್ನಿಂದಾಗದು, ನಿನ್ನ ತಂಗಿಯನ್ನು ನನ್ನ ಮನೆಯ ಕೆಲಸಕ್ಕೆ ಕಳಿಸಿಕೊಡು ಎಂದು ಹೇಳಿದನಪ್ಪ ಗೌಡ. ಶಶಾಂಕ, ಏನು ಮಾಡಲಿ ರವಿರಾಜ, ಸಾಲವೆಂಬ ಭಾರ ಬಡತನವೆಂಬ ಭೂತವನ್ನು ಹೊತ್ತಿರುವ ನಾನು ಮಾತನಾಡಲಾಗದೆ ಮೂಕನಾಗಿ ದೇಹದ ಸವಿ ನೆನಪಾಗಿ ನಿನ್ನ ಮನೆಯ ಬಾಗಿಲಿಗೆ ಬಂದಿರುವೆನಪ್ಪ ಭಿಕ್ಷೆ ಬೇಡಲು. ಶಶಾಂಕ, ಈ ನಿನ್ನ ಮಾತುಗಳನ್ನು ಕೇಳಿ ನನ್ನ ಕರಳು ಹಿಂಡಿದಂತೆ ಆಗುತ್ತಲಿದೆಯಪ್ಪ. ಶಶಾಂಕ, ನಿನಗೆ ಎಷ್ಟು ಸಾರಿ ಹೇಳಿದೆ ಆ ಶ್ರೀಮಂತರ ಸವಾಸ ಬೇಡವೆಂದು. ಇಷ್ಟೆಲ್ಲ ನಡೆದರು ಈ ವಿಷಯವನ್ನು ನನ್ನ ಮುಂದೆ ಯಾಕೆ ತಿಳಿಸಲಿಲ್ಲೋ, ಯಾಕೆ ತಿಳಿಸಲಿಲ್ಲ? ನನ್ನನ್ನು ಕ್ಷಮಿಸಿ ಬಿಡು ರವಿ. ಈ ನಿನ್ನ ಜೀವನ ಸಂತೋಷದಿಂದ ಸುಗಮವಾಗಿ ಸಾಗುತ್ತಿರುವಾಗ ನಾನು ಬಂದು ನಿನ್ನ ಮುಂದೆ ನಿಂತರೆ ಎಲ್ಲಿ ನಿನ್ನ ನಗುಮುಗ ಹಾರಿ ಹೋಗುವುದೆಂದು ಈ ವಿಷಯ ನಿನಗೆ ತಿಳಿಸಿರಲಿಲ್ಲ. ಹೋಗಲಿ ಬಿಡು, ಈಗಲಾದರೂ ನಿನ್ನ ಕೊರಗನ್ನು ನನ್ನ ಮುಂದೆ ಹೇಳಿದೆಲ್ಲ, ಅಷ್ಟೇ ಸಾಕು. ನಿಶಂಕ, ಯಾವಾಗ ಬಂದು? ಈಗಲೇ ಬಂದರಣಿಸಿ. ರವಿರಾಜ, ರವಿರಾಜ, ನೀನು ತುಂಬಾ ಅದೃಷ್ಟವಂತನಪ್ಪ. ತಮ್ಮ ಹಾಗೂ ತಂಗಿಯರ ಜೊತೆ ಇಷ್ಟೊಂದು ಅನ್ಯೋನ್ಯವಾಗಿ ಸಂತೋಷದ ಸಾಗರದಲ್ಲಿ ತೇಲಾಡುತ್ತಿರುವ ಅಣ್ಣನೆಂದರೆ ನೀನೇ ರವಿರಾಜ್, ನೀನೇ. ಆದರೆ ನನ್ನ ಜೀವನದಲ್ಲಿ ಬಡತನವೆಂಬ ಭೂತ ಬಿರುಗಾಳಿ ಆಗಿ ಬೀಸಿ ನನ್ನ ನೆಮ್ಮದಿಯನ್ನೇ ಹಾರಿಸಿಕೊಂಡು ಹೋಗಿಬಿಟ್ಟೆ. ಇದ್ದ ಒಬ್ಬ ತಂಗಿಗೆ ಪ್ರೀತಿಯಿಂದ ಮಾತು ಹೇಳದಷ್ಟು ಮೂಕನಾಗಿ ಬಿಟ್ಟಿದ್ದೇನೆ. ನಾನು ನಿಜವಾಗಲು ನತದೃಷ್ಟ ರವಿರಾಜ, ನತದೃಷ್ಟ. ಏ ಹುಚ್ಚಪ್ಪ, ಯಾರು ನತ ದೃಷ್ಟರು? ನಾನು ಅದೃಷ್ಟವಂತನೇ ಅಲ್ಲ ಕಣೋ. ಈಗಿನ ಕಾಲದಲ್ಲಿ ಕಾಮುಕರಿಗೆ ದುಡ್ಡಿನ ದರ್ಪದಲ್ಲಿ ಸರ್ಪವಾಗಿ ದೌರ್ಜನ್ಯ ತೋರುವ ದುಷ್ಟರು ಅದೃಷ್ಟವಂತರು. ರೈತರವರ ಸುರಿಸಿ ದುಡಿದ ಹಣವನ್ನು ಮೋಸ ವಂಚನೆಯರಿಗೆ ಸುರಿ ಮಾಡುತ್ತಿರುವರೋ ಭ್ರಷ್ಟಾಧಿಕಾರಿ. ಅದನ್ನು ಕಣ್ ತುಂಬ ನೋಡಿ ಕೈ ಕಟ್ಟಿ ಕುಳಿತಿದೆ ನಮ್ಮ ಹುಚ್ಚು ಸಮಾಜ. ರಾಜಕೀಯ ಬೊಂಬಾಟದಲ್ಲಿ ಗೊಂಬೆಯಂತೆ ಕುಣಿದು ಕುಪ್ಪಳಿಸುತ್ತಿದೆ ಈ ನಮ್ಮ ಹುಚ್ಚು ಸಮಾಜ. ಶಶಾಂಕ, ದೇಶದ ಸಲುವಾಗಿ ಎಷ್ಟೋ ವಿರೋಧಿ ವೀರರು ಪ್ರಾಣವನ್ನು ಪಣಕ್ಕಿಟ್ಟಿದ್ದಾರೆ. ಅಂಥವರಾದ ನಮ್ಮ ತಾಳ್ಕೆ ರಾಜು ಮೊಹಮ್ಮದನಂತ ವಿರೋಧಿ ವೀರರು ಮಾತೃಭೂಮಿಯ ರಕ್ಷಣೆಗಾಗಿ ಹುತಾತ್ಮರಾಗಿದ್ದಾರೆ. ಅಂಥವರ ಬಗ್ಗೆ ಯಾರಾದರೂ ಯೋಚಿಸುತ್ತಿರುತ್ತಾರೇನೋ? ಇಲ್ಲ, ತಮ್ಮ ದೇಹದ ಲೋಕದಲ್ಲಿ ತೇಲಾಡಿರುತ್ತಾರೆ. ಈಗಿನ ಕಾಲದ ಬಂಡರು ಕೈಲೋಗದ ಷಂಡರು. ನೀನು ಹೇಳುವ ಮಾತು ನಿಜ ಇದೆ ಅಣ್ಣ. ಆದರೆ ಸತ್ಯ
ನಿಮ್ಮಿಬ್ಬರ ಸ್ನೇಹದಲ್ಲಾದ್ರೂ ನೆಲೆಸಿದೆಯಲ್ಲ ಅದೇ ಸಾಕು. ರಣಜಿತ, ಸತ್ಯದ ಸಾಹಸಿಯಪ್ಪ ನಿನ್ನಣ್ಣ. ಬಡವರ ಬಂಧು ಈ ಹಳ್ಳಿಯ ಹುಲಿ. ಹೋಗಲಿ ಬಿಡು ರವಿ, ಸಮಾಜದ ಹಾಳುಗೊಡವೆ ನಮಗೇಕೆ? ಶಶಾಂಕ, ನೀನು ನನಗಿಂತಲೂ ಹೆಚ್ಚು ಓದಿದವನು. ನಿನ್ನ ವಿದ್ಯೆಗೆ ಬೆಲೆ ಕೊಟ್ಟಿದ್ದೇನೋ ಈ ಸಮಾಜ. ನಿನ್ನ ಲಂಚದ ಆಸೆಗಾಗಿ ನಿನ್ನ ಭವಿಷ್ಯವನ್ನು ಹಾಳು ಮಾಡಿದವರೋ ಭ್ರಷ್ಟಾಧಿಕಾರಿಗಳು. ಶಶಾಂಕ, ರೈತ ಬೆವರ ಸುರಿಸಿ ದುಡಿದ ಹಣವನ್ನು ಮೋಸ ವಂಚನೆಗೆ ಸುರಿ ಮಾಡಿ ಭ್ರಷ್ಟ ದುಷ್ಟರು ಅದೃಷ್ಟವಂತರು ಅದನ್ನು ಕಣ್ ತುಂಬ ನೋಡಿ ಕೈ ಕಟ್ಟಿ ಕುಳಿತಿದೆ ಈ ನಮ್ಮ ಹುಚ್ಚು ಸಮಾಜ. ರಾಜಕೀಯ ಮಾಡುವುದಕ್ಕಾಗಿ ಕೋಟಿಗಟ್ಟಲೆ ಖರ್ಚು ಮಾಡಿ ರೈತನಿಗೆ ಮೋಸ ಮಾಡಿ ರೈತನ ಕೈಯಲ್ಲಿ ಬಾಟ್ಲಿ ಕೊಟ್ಟು ಓಟಾಕೆಂದು ಹೇಳುತ್ತದೆ ಈ ರಾಜಕೀಯ ಪಕ್ಷ. ಬಾಟ್ಲಿ ಕೊಟ್ಟ ಕ್ಷಣವೇ ಕುಡಿದು ಮತ್ತಿನಲ್ಲಿ ಮಾಡಿಕೊಂಡ ಮನದಿಯನ್ನು ಮರೆತಿದ್ದಾನೆ ಈ ಸಮಾಜದ ಪುರುಷ. ರಾಜಕೀಯ ಬೊಂಬಾಟದಲ್ಲಿ ಗೊಂಬೆಯಂತೆ ಕುಣಿದು ಕುಪ್ಪಳಿಸುತ್ತಿದೆ ಈ ನಮ್ಮ ಹುಚ್ಚು ಸಮಾಜ. ನೀನ್ ಹೇಳುವ ಒಂದೊಂದು ಮಾತು ಸಹಿತ ಸತ್ಯದ ಹುಚ್ಚರನ್ನೇ ಹೇಳುತ್ತಿದ್ದಾರೆ ವಿರಾಜ. ಆದರೆ ಆ ಅನ್ಯಾಯವನ್ನು ಅಡಗಿಸಲು ಅವನಾನಿತಲೇ ಈ ಊರಲ್ಲಿ ಶೂರ. ರವಿರಾಜ, ಸಮಾಜದ ಮೂಲೆ ಮೂಲೆಯಲ್ಲಿ ತುಂಬಿಕೊಂಡಿದೆ ಅನ್ಯಾಯ ಅಂದಾಗ ಒಬ್ಬರಿಂದ ಸಾಧ್ಯವೇನಪ್ಪ ಧರ್ಮವನ್ನು ಬೆಳೆಸಲು? ನುಡಿಯದಿರು ಶಶಾಂಕ, ಸಾಧ್ಯ ಎಂಬುವ ನುಡಿಯನ್ನು ಖಂಡ ಪುಂಡ ಪುಡಾರಿಗಳಿಗೆ ಗಂಡು ಗಲಿಯಾಗಿ ಅನ್ಯಾಯವನ್ನು ಮೆಟ್ಟಿ ನಿಂತು ಹಣವಂತರ ಹಟ್ಟಹಾಸವನ್ನು ಮೆಟ್ಟಿ ಹಾಕುವುದೇ ಮೆಚ್ಚಿದ ರಣಜಿತ, ನಿನ್ನ ಮಾತಿಗೆ ಮೆಚ್ಚಿದೆ. ಲೇ ಶಶಾಂಕ, ಹೇಳಿದೆನೋ ನನ್ನ ತಮ್ಮನ ಆಡಿದ ಮಾತುಗಳನ್ನು. ಆ ಗೌಡರ ಆಡಿದ ಮಾತಿಗೆ ತಲೆ ತಗ್ಗಿಸಿಕೊಂಡು ಬಂದಿಯಲ್ಲ, ನಾಚಿಗಾಗಬೇಕು ನಿನ್ನ ಜನ್ಮಕ್ಕೆ. ಹೇಳಿ, ಆ ಒಂದು ವೇಳೆ ಸಂದರ್ಭದಲ್ಲಿ ನಿನ್ನ ಸ್ಥಾನದಲ್ಲಿ ನಾನೇನಾರಾಗಿದ್ದಿದ್ರ ಆ ಶಿವಕಾಂತ ಗೌಡನ ಎದುರು ಕಕ್ಕಿಸಿ ಬಿಡುತ್ತಿದ್ದೆ ಕಸವನ್ನು ಬೆಕ್ಕಿಸಿ ಬಿಡುತ್ತಿದ್ದೆ ಪಟ್ಟೆ ತುಂಬಿಕೊಂಡು ಆ ಶಿವಕಾಂತ ಗೌಡನನ್ನು. ಏನು ಮಾಡಲಿ ರವಿರಾಜ, ನನಗೂ ನಿನ್ನಷ್ಟೇ ರೋಷ ಆವೇಶ ಬರುತ್ತದೆ. ಆ ಗೌಡನೆ ಆದರೆ ಮನೆಯಲ್ಲಿ ಬೆಳೆದು ನಿಂತ ತಂಗಿ ಇದ್ದಾಳೆ. ದುಡ್ಡಿನ ದರ್ಪದಲ್ಲಿ ಸೇಡಿನ ಸರ್ಪವಾಗಿ ಕಚ್ಚಿದರೆ ಏನು ಮಾಡಲಿ ರವಿರಾಜ? ಕಟುಕನ ಕೈಯಲ್ಲಿ ಕುರಿ ಸಿಕ್ಕರೆ ಕಡಿದು ಕಚ್ಚುತ್ತಿರುವನು ಹೊರತು ಕರುಣೆ ತೋರಲಾರ. ಸಾಕಿ ಸಲುಹಿದ ಕುರಿ ಕಟುಕನ ಬಾಯಿಗೆ ಬಲಿ ಹಾಯಿತೆಂದು ಗೈಗೈ ಅಥವಾ ಸಿರಿವಂತರ ಸ್ವಾಧೀನವಾಯಿತೆಂದು ಗೈಗೈಸಿ ನಗಲೆ. ಹೇಳು ರವಿರಾಜ, ಹೇಳು. ಈ ನಿನ್ನ ಮಾತುಗಳನ್ನು ಕೇಳಿ ನಾನು ಸಹಿತ ಮೂಕಲಾಗಿ ಬಿಟ್ಟೆನಪ್ಪ, ಮೂಕಲಾಗಿ. ಅಣ್ಣ, ಈ ಹಳ್ಳಿಯ ಹುಲಿಯಾಗಿ ನೀನೇ ಹೀಗೆ ತಲೆ ತಗ್ಗಿಸಿದರೆ ಹೇಗಣ್ಣ? ಹುಲಿ ಯಾವತ್ತೂ ಇಲಿಯಾಗಬಾರದು. ಅಣ್ಣ, ಈ ನಿನ್ನ ತಮ್ಮ ಕಾಶ್ಮೀರದಲ್ಲಿ ಹೋರಾಡಿ ವಿದೇಶಿಯರನ್ನು ಒತ್ತುವರಿಸಿ ನಮ್ಮ ಭೂ ತಾಯಿಯನ್ನು ವಶಪಡಿಸಿಕೊಳ್ಳಲು ಹೊರಟಿದ್ದಾನೆ ಶಿಸ್ತಿನ ಸಿಪಾಯಿಯಾಗಿ. ಆದರೆ ಇಲ್ಲಿ ನೀನು ಈಗಲೇ ಆ ಗೌಡನ ಕರ್ಮದ ಕೋಟೆಗೆ ನುಗ್ಗು ಹುಲಿಯಂತೆ. ಹಾಗಾದರೆ ನಾನು ಈಗಲೇ ಹೋಗುವೆ ಗೌಡನ ಮನೆಗೆ. ಶಶಾಂಕ, ಈ ನಿನ್ನ ಸಾಲವನ್ನು ನಾನು ತೀರಿಸಿ ಬರುತ್ತೇನೆ, ನೀನು ಇಲ್ಲೇರು. ತಂಗಿ ಸವಿತಾ, ಈ ನನ್ನ ಸ್ನೇಹಿತನಿಗೆ ಊಟ ಬಡಿಸಮ್ಮ. ಆಯ್ತಣ್ಣ. ರಣಜಿ, ನಿನ್ನನ್ನು ಹಾಗೆ ಬಸ್ ಸ್ಟ್ಯಾಂಡ್ ವರೆಗೆ ಬಿಟ್ಟು ಹೋಗಿ ಬರ್ತೀನಿ, ಬರಪ್ಪ. ಅಣ್ಣ, ನೀನ್ ಬರುವಾಗ ನನ್ಗಿಷ್ಟವಾದ ಸೀರೆ ಮಲ್ಲಿಗೆ ಹೂ ತೀರ್ಕೊಂಡ್ ಬರ್ತೀಯಲ್ಲ? ಆಯ್ತಮ್ಮ. ನನ್ನ ಮುದ್ದು ತಂಗಿ ನಿನಗೆ ಇಷ್ಟವಾದ ಸೀರೆ ಹೂ ತಪ್ಪದೆ ತರ್ತೀನಿ, ಆಯ್ತಾ? ನೋಡೋಣ,
ನೀನಲ್ಲಿ ಸರಿಯಾಗಿ ಊಟ ಮಾಡ್ಬೇಕು, ನೀನ್ ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು. ಆಗ ಪತ್ರ ಬರಿತಾ ಇರ್ಬೇಕು. ಏನಾದ್ರೂ ಶೀತ ನೆಗಡಿ ಆದ್ರೆ ಶುಂಠಿ ಕಷಾಯ ಮಾಡ್ಕೊಂಡ್ ಕುಡಿ. ಆಯ್ತಮ್ಮ, ನೀ ಹೇಳಿದ ಹಾಗೇನೆ ಮಾಡ್ತೀನಿ. ನಾ 1 ನಿಮಿಷ ಬರ್ತೀನಿ. ಅಣ್ಣ, ನೀನು ಶುಭ ಕಾರ್ಯಕ್ಕೆ ಹೊಟ್ಟಿದ್ಯಾ ಅಂದ್ರೆ ಯುದ್ಧ ಮಾಡಕ್ಕೆ ಹೊಟ್ಟಿದ್ಯಲ್ಲ. ಇಲ್ಲಿ ಕುಂತು ಜನ ಎಲ್ಲ ನಿನಗೆ ನೇತ್ರ ಬಿಟ್ಟಿದ್ದಾರೆ. ಅದಕ್ಕಾಗಿ ನಿನಗೆ ದೃಷ್ಟಿ ಹಾಕಬಾರ್ದು. ನಾಯಿ ಕಣ್ಣು, ನನ್ ಕಣ್ಣು, ನರಿ ಕಣ್ಣು, ಇಲ್ಲಿ ಕುಂತು ಮನ ಕಣ್ಣು ಯಾರು ಹಾಕಬಾರ್ದು. ತಂಗಿ ಸವಿತಾ, ಸಾಕು ಬಿಡಮ್ಮ, ಒತ್ತಾಗುತ್ತದೆ. ಹಾ ತಂಗಿ ಸವಿತಾ, ನಾನಿನ್ನು ಹೋಗಿ ಬರ್ತೇನಮ್ಮ. ಹೋಗ್ಬಾಣ. ಆಶೀರ್ವಾದ ಮಾಡಮ್ಮ. ನಿನ್ನ ಆಶೀರ್ವಾದ ಹೊಂದಿದ್ದರೆ ನನಗೆ ಯಾವ ತೊಂದರೆನೂ ಇಲ್ಲ. ಅಣ್ಣ, ರವಿರಾಜಣ್ಣ, ಶಶಾಂಕ ಇಬ್ರು ಆಶೀರ್ವಾದ ಮಾಡಿ. ಹೋಗಿ ಬಾರಣಸಿ, ಯುದ್ಧದಲ್ಲಿ ಗೆದ್ದು ಜಯಶಾಲಿ ಆಗಿ ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ರಣಜಿ, ಆ ಮಾರುತೇಶ್ವರ ನಿನಗೆ ಸರ್ವ ಶಕ್ತಿ ನೀಡಲೆಂದು ಪ್ರಾರ್ಥಿಸುತ್ತೇನೆ. ಹಾ ತಂಗಿ, ನಾನಿನ್ನು ಬರುತ್ತೇನಮ್ಮ. ಆದಷ್ಟು ಬೇಗನೆ ಬಂದ್ಬಿಡಣ್ಣ. ಆಯ್ತಮ್ಮ. ಇಂಥ ಸಂತಸದ ಶುಭ ಸಂಭ್ರಮದಲ್ಲಿ ನೀನೀಗೆ ದುಃಖಿಸುತ್ತಾ ನಿಂತರೆ ಹೇಗೆ? ಯುದ್ಧಕ್ಕೆ ಹೋಗಿ ಬಾ ಎಂದು ಸಂತೋಷದಿಂದ ಕಳಿಸಿಕೊಡಮ್ಮ ಈ ನಿನ್ನ ಅಣ್ಣನನ್ನು. ನಾವಿನ್ನು ಬರುತ್ತೇವೆ.
ಮೈಸೂರು ಮಲ್ಲಿಗೆ ಹೂವ ಮುತ್ತೈದೆಯರು ವಯಸ್ಸಿನ ಹುಡುಗಿಯರು ಮುಡಿದುಕೊಳ್ಳುವ ಸಡಗರ ಹೂವ ದುಡ್ಡ ಮಲ್ಲಿಗೆ ಹೂವ ಹುಡ್ಕೊಂಡ್ರು ಸಾಕ ಚಟ್ಟಕೊಂಡ ಗಂಡ ದುಡ್ಡ ಮಲ್ಲಿಗೆ ಹೂವ ಹುಡ್ಕೊಂಡ್ರು ಸಾಕ ಚಟ್ಟಕೊಂಡ ಗಂಡ ದುಂಡು ಮಲ್ಲಿಗೆ ಹೂವ ದುಂಡ ಮಲ್ಲಿಗೆ ಹೂವ ಏನು ಬೇದ್ರಾತ್ರಿ ಇವತ್ತಂತೀನಿ ಅಲ್ರಿ ಮುಂಜಾನೆ ಹಿಡಿದ ಸಂಜೆ ತನ ತಿರುಗಿದ್ರ 50 ರೂಪಾಯಿ ವ್ಯಾಪಾರ ಆಗಿಲ್ಲ ಹಿಂಗಾದ್ರ ನಮ್ ಮಳೆ ಹೆಂಗಂತೀನಿ ಅಲ್ರಿ ಆ ಜಿಯೋ ಸಿಮ್ ಏರ್ಟೆಲ್ ಸಿಮ್ ಹೊತ್ತಾಗ ತಿಂಗಳ ರೀಚಾರ್ಜ್ ಫ್ರೀ ಆಗಿತ್ರಿ ಅದೆಲ್ಲ ಬಿಟ್ಟು ಹುಡುಗಿಯರ ಮಕ್ಕ ನೋಡ್ಬೋದು ಅದೆಲ್ಲ ಬಿಟ್ಟ ಹುಡುಗಿಯರ್ ನೋಡುವುದು ಹುಡುಗಿಯರ್ ಮಕ್ಕ ನೋಡುವುದು ಅಂತ ಇವನ ಬರ ಮಾಡಕತ್ತಿದೆ ಅವನವನ 3 ತಿಂಗಳಾದ್ರಿ ಇವನ ಬರ ಮಾಡಕತ್ತೆ ಒಂದರ ಹುಡುಗಿ ಹೂ ಕೊಡಂತ ಬಂದದ್ದು ಕೇಳಬಾರ್ರಿ ಅವನವನ ಮರ್ಕಟ್ಟಿಂದ ಹೂ ಮಾರ್ಕೊಂತ ಬರೋಷ್ಟೊಳಗ ಕಾಯ್ಕೊಂತ ನಿಂತಿರ್ತಾರ ಮಲ್ಲಮ್ಮ ಒಳ್ಳಮ್ಮ ಅವ್ರಿಗೆ 2 ಮೊಳ ಹೂ ಕೊಟ್ಟು ಇನ್ನೇನು ಮುಂದಕ್ಕೆ ಬರೋಷ್ಟೊಳಗ ಆ ಅಂಗನವಾಡಿ ಟೀಚರ್ ಮರಿಯಮ್ಮ ಮತ್ತ ಅವ್ರ ಪಾರ್ಥ ರೆಡಿ ಆಗಿರ್ತಾರೆ ಅವ್ರಿಗೆ ನೀನೇನು ಕೊಟ್ಟೆ ತಾಯ್ಕರಿಗೆ ಹೋಗ್ಬೇಕಲ್ಲ ಅಷ್ಟೊಳಗ ಆ ಬಸ್ಗಳ ಮುದುಕಿ ನನ್ನ ದಾರಿ ಕಾಯ್ತಿರ್ತಾರೆ ಹೂ ಕೊಟ್ಟು ಇನ್ನೇನ್ ತಾಯ್ಕರಿಗೆ ಹೋಗ್ಬೇಕಷ್ಟ ಅನ್ನೋದ್ರೊಳಗ ಆ ನಮ್ ತೇರ್ ಅನ್ನುವಂತೆ ಒತ್ತೆ ಹಾಲಿನ ಸುಳ್ಳ ಹೇಳಿ ನನ್ನ ಹತ್ರ ಹೂ ತನಕ ಓಡೋಡಿ ಬರ್ತಿರ್ತಾರೆ ಹಿಂಗಾಗಿ ಬರೀ ಇಂತರ ಗಂಡು ಬಿದ್ದಾರ ನೋಡಿ ನನ್ನ ಬಳಕ ಹುಡುಗಿಯರ ಬೇಕ ನೋಡೋದ ನನ್ನ ಹಣ ಬರ್ದಾಯ್ತು ಏನಿಲ್ಲ ಅಂತೀನಿ ಆ ಚಟ್ಟಿ ಮಗಳಲ್ರಿ ಕಟ್ಟಿ ಕುಂತ್ಕೊಂಡ ನನ್ನ ಬುಟ್ಟಿ ನೋಡ್ತಿರ್ತಾಳು ಬುಟ್ಟಿಗಿನ ಹೂ ನೋಡ್ತಿರ್ತಾಳು ಏನ್ ನನ್ನ ನೋಡ್ತಾಳ ಇವತ್ತು ಅದನ್ನ ಪರೀಕ್ಷೆ ಮಾಡೇ ಬಿಡ್ತೀನಿ ಮಲ್ಲಿಗೆ ಹೂವು ಗುಲಾಬಿ ಹೂವು ಸಾವಂತಿಗೆ ಹೂವು ಮಲ್ಲವತ್ತೆ ಸಂದವತ್ತೆ ಪೊನಕ ಬಡ ಬಡ ಬಂದು ಸಡ ಸಡ ತಗೊಂಡ್ ಹೋಗ್ಬಿಡ್ರಲ್ಲ ಅಲ್ಲೇ ಅತ್ಲಾಗಿಂದ ಒಂದು ಬೋಣಿಗೆ ಬರಕೈತೆ ಹುಡುಗಿ ಬಂದು